ಹಲೋ ಎವ್ರಿವನ್, ವೆಲ್ಕಮ್ ಬ್ಯಾಕ್. ಒಂದು ಹೊಸ ವ್ಲಾಗ್ಗೆ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ನನ್ನ ಬೈಕ್ ರಿವೀಲ್ ಮಾಡ್ತೀನಿ. ನೋಡಿರ್ಬೋದು ಸುಮಾರು ವ್ಲಾಗಲ್ಲಿ ಬೈಕು ಸ್ವಲ್ಪ ಕಾಣಿತು. ಯಾವ ಬೈಕಪ್ಪ ನನ್ನ ಹತ್ರ ಇರೋದು ಅಂದರೆ ಹೀರೋ ಹೋಂಡಾ ಕಂಪನಿದು CD ಡ್ರಾನ್ ಅಂತ 2004 ಮಾಡಲು, ಅರೌಂಡ್ 45 ಮೈಲೇಜ್ ಕೊಡುತ್ತೆ. ಸರ್ವಿಸ್ ಟೈಮ್ ಆಗಿದೆ ಇವತ್ತು. ಸುಮಾರು ತಿಂಗಳಾಗಿತ್ತು ಸರ್ವಿಸ್ ಆಗಿ ಅಂತಲೇ ಅನ್ಬೋದು. ಸುಮಾರು ತಿಂಗಳುಗಳಾಗಿದೆ ಸರ್ವಿಸ್ ಆಗಿ. ಏನೇನೋ ದೊಡ್ಡ ದೊಡ್ಡ ಪ್ರಾಬ್ಲಮ್ಸ್ಗಳಿದೆ, ಅದನ್ನೆಲ್ಲ ಕ್ಲಿಯರ್ ಮಾಡಬೇಕಪ್ಪ ಅಂದರೆ ಇವತ್ತು ನಮ್ಮ ಗಾಡಿ ಬಂದು ಡಾಕ್ಟರ್ ಶಾಪ್ಗೆ ಬಿಡೋ ಟೈಮು, ಅಂದರೆ ಗ್ಯಾರೇಜಿಗೆ ಬಿಡೋ ಟೈಮು. ನಮ್ಮ ಜೊತೆ ಇದ್ದಾರೆ ನಮ್ಮ ಚೇತನ್ ಅವರು. ನೋಡ್ತಾ ಇರ್ಬೋದು, ಮುಖ ಮುಚ್ಕೊಂಡಿದ್ದಾರೆ. ಕೊರೋನಾ ಅಲ್ವಾ, ಅದಕ್ಕೆ. ಕೊರೋನಾ ಬಗ್ಗೆ ಏನಂತೀರಾ ಬ್ರೋ? ಏನು ಮಾಡೋಕ್ಕಾಗುತ್ತೆ, ಎಲ್ಲ ನಡೀತಾ ಇದೆ ಜೀವನದಲ್ಲಿ, ಇದು ನಡೀಲೇಬೇಕು. ಆ್ಯಕ್ಚುಲಿ ಇವ್ರಿಗೂ ಸುಮಾರು ಎಕ್ಸ್ಪೀರಿಯೆನ್ಸ್ ಇದೆ, ಗ್ಯಾರೇಜ್ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದಾರೆ. ಪ್ಲಸ್ ಲೈಟಿಂಗ್ಸ್ ಬಗ್ಗೆನೂ ಅಂದರೆ ನಿಮ್ಗೆ ಏನಾರ ಲೈಟ್ಸ್ ಎಲ್ಲ ಬೇಕಾಗಿದ್ದರೆ ನಾನು ನೋಡ್ಸ್ಕೊಂಡು ಕೊಡ್ತೀನಿ. ಅಪ್ಕಮಿಂಗ್ ವೀಡಿಯೋಗಳು ಬಂದೇ ಬರುತ್ತೆ. ಇವಾಗ ಗ್ಯಾರೇಜ್ಗೆ ಹೋಗೋ ಟೈಮ್ ಆಗಿದೆ. ಹತ್ತತ್ರ ಗಾಡಿ ಮೇಲೆ ಕುತ್ಕೊಂಡಿದ್ದೀರಿ. ಆವಾಗಲೇ DK ಅವ್ರು ಫುಲ್ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದಾರೆ. ಬೆಳಗಿನ ಜಾವ 10 ಗಂಟೆ ಆಗಿದೆ. ಶುರು ಮಾಡೋ ಟೈಮು ವ್ಲಾಗು. ಆವಾಗಲೇ ಗಾಡಿ ಮೇಲೆ ಕುತ್ಕೊಂಡಿದ್ದೀರಿ. ಅರೌಂಡ್ 45 to 50 ಮೈಲೇಜ್ ಕೊಡುತ್ತೆ ಗಾಡಿ. ಹೋಗ್ಬೋದು, ಲಾಂಗ್ ರೈಡ್ಸ್ ಎಲ್ಲ ಹೋಗೋಣ, ಮುಂದೆ ಹೋಗ್ತಾ ಇರೋಣ. ಮಾಡಬೇಕು. ಸುಮಾರು ವ್ಲಾಗಳೆಲ್ಲ ಬಾಕಿ ಇದೆ. ಲಾಕ್ಡೌನ್ ಆದ್ರ ಕಡೆಯಿಂದ ಸುಮಾರು ಬಾಕಿ ಇದೆ. ಇಲ್ಲೂ ನಮ್ಮ ಏರಿಯಾಗಳಲ್ಲಿ ಸುಮಾರು ಕಡೆ ಸೀಲ್ ಡೌನ್ ಕೂಡ ಮಾಡಿದ್ದಾರೆ. ಆದರೂ ಬೈಕ್ ಸರ್ವಿಸ್ ಕೊಡೋ ಟೈಮ್ ಅಲ್ವಾ, ಅದಕ್ಕೆ ಶುರು ಮಾಡೋಣ ಗೈಸ್. ವಿಡಿಯೋ ಶುರು ಮಾಡೋಣ. A few moments later. ನೋಡಿದ್ರಲ್ಲ, ಫೋನಲ್ಲಿ ವ್ಲಾಗಿಂಗ್ ಮಾಡೋದು ತುಂಬ ಕಷ್ಟ ಇದೆ ಅಂತಲೇ ಅನ್ಬೋದು. ಏನಾಯ್ತಪ್ಪ ಅಂದರೆ ಅಟ್ ಎ ಟೈಮು ಗಾಡಿ ಎತ್ಕೊಂಡು ಹೋದ್ರಿ ಸರ್ವಿಸ್ ಮಾಡೋಕ್ಕೆ ಹೋಗೋ ಟೈಮಲ್ಲಿ ನೋಡ್ತಾ ಇರ್ಬೋದು, ಫೋನ್ ಬಿದ್ದೋಯ್ತು. ಫೋನ್ ಬಿದ್ದೋಗಿದ ತಕ್ಷಣ ಗಾಬರಿ ಆಗ್ಬಿಟ್ಟು ಫುಲ್ ಕ್ಯಾಬರಿ ಆಗೋಯ್ತು. ಫೋನ್ ಬಿದ್ದು ಕೆಳಗಡೆ ಟೆಂಪರ್ ಗ್ಲಾಸ್ ಎಲ್ಲ ಪುಡಿ ಆಗಿದ ತಕ್ಷಣ ನಾನು ಏನು ಮಾಡೋದಪ್ಪ, ಪುಡಿ ಆಗಿದ ತಕ್ಷಣ ನೀವು ಚೆಕ್ ಮಾಡಿಬಿಡು, ಟಕ ಅಂತ ಹೋಗ್ಬಿಟ್ಟು ಫೋನ್ ಚೆನ್ನಾಗಿದೆಯಾ, ಏನೇನೆಲ್ಲ ವರ್ಕ್ ಆಗ್ತಿಲ್ಲ ಅಂತ ಅದೆಲ್ಲ ಚೆಕ್ ಮಾಡಿಬಿಟ್ಟು ಶಿಸ್ತಾಗಿ ಮನೆಗೆ ಹೋಗ್ಬಿಟ್ಟೆ. ಫ್ರೈಡೇ ಶಿಸ್ತಾಗಿ ಮನೆಗೆ ಹೋಗ್ಬಿಟ್ಟೆ. ಆಮೇಲೆ ಸರ್ವಿಸ್ ಮಾಡೋ ಮೂಡ್ ಇರಲಿಲ್ಲ. ಗ್ಯಾರೇಜ್ಗೆ ಹೋಗಿದ್ದೆ, ವಾಪಸ್ ಬಂದುಬಿಟ್ಟೆ. ನನಗೆ ಯಾಕೋ ಇಷ್ಟ ಇರಲಿಲ್ಲ ಅಂದ್ಬಿಟ್ಟು ಫೋನ್ ಇರೋದೇ ಒಂದು ಫೋನು ಯೂಟ್ಯೂಬ್ ಮಾಡೋಕ್ಕೆ. ನನ್ನ ಪ್ರಕಾರ ಒಂದೇ ಫೋನಲ್ಲಿ ಯೂಟ್ಯೂಬಿಂಗ್ ಮಾಡೋರಿಗೆ ತುಂಬ ಕಷ್ಟ ಇರುತ್ತೆ ಅಂತಲೇ ಅನ್ಬೋದು. ಆಮೇಲೆ ಅದೇ ಥರ ಶನಿವಾರ ಆಯಿತು. ಭಾನುವಾರ ಬೆಳಿಗ್ಗೆ ಒಂದು 7 ಗಂಟೆಗೆಲ್ಲ ರೆಡಿ ಆಗಿಬಿಟ್ಟು ಗಾಡಿ ಸರ್ವಿಸಿಗೆ ಬಿಡೋಣ ಅಂತ ಹೋದೆ. ಸರ್ವಿಸ್ ಎಲ್ಲ ಚೆನ್ನಾಗಿ ಆಯಿತು. ತುಂಬ ಲೇಟ್ ಆಯಿತು. ಸರ್ವಿಸ್ ಮಾಡಿರೋ ವೀಡಿಯೋಗಳೆಲ್ಲ ಸ್ವಲ್ಪ ಶೂಟ್ ಮಾಡಿದ್ದೀನಿ. ನೋಡ್ಕೊಂಬನ್ನಿ ಗಾಯ್ಸ್, ನೋಡ್ಕೊಂಬನ್ನಿ. ಮಾಡಿ ತೊಗೊಂಡು ಬರೋ ಅಷ್ಟರಲ್ಲಿ ತುಂಬ ಲೇಟ್ ಆಗೋಯ್ತು. ವಿಡಿಯೋ ಮಾಡೋಕ್ಕಾಗಿಲ್ಲ. ಅದಕ್ಕೆ ಇವಾಗ ವಿಡಿಯೋ ಮಾಡೋಣ ಅಂತ ಸುಮ್ಮನೆ ಮಾಡ್ತಾಯಿದ್ದೀನಿ.
ಸರ್ವಿಸ್ ತುಂಬ ಲೇಟ್ ಆಗೋಯ್ತು ಅಂದರೆ ಒಂದು ಬೆಳಿಗ್ಗೆ 10 ಗಂಟೆಗೆ ಬಿಟ್ಟಿದ್ದು ಅವರೆಲ್ಲ ಬಂದು ಮಾಡೋಷ್ಟಲ್ಲ 6 ಗಂಟೆ ಆಗೋಯ್ತು. ಜಲಜ ಸರ್ವಿಸ್ ಸ್ಟೇಷನ್ ಅವರು ಒಳ್ಳೆ ಸರ್ವಿಸ್ ಕೊಟ್ಟಿದ್ದಾರೆ ಅಂತ ಅನ್ಬೋದು. ನನ್ನ ಪ್ರಕಾರ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ, 100% ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ. ನೀವೇನೋ ಅಕ್ಕಪಕ್ಕ ಲೋಕಲ್ಸಲ್ಲಿ ಯಶವಂತಪುರದಲ್ಲಿ ಇದ್ದರೆ ಅವ್ರ ಸರ್ವಿಸ್ ಸ್ಟೇಷನ್ನ ವಿಸಿಟ್ ಮಾಡಿ, ಒಳ್ಳೆ ಸರ್ವಿಸ್ ಮಾಡ್ಕೊಂಡು ಕೊಡ್ತಾರೆ. ವಾಟರ್ ಸರ್ವಿಸ್ ಕೂಡ ಇದೆ, ಜನರಲ್ ಸರ್ವಿಸ್ ಕೂಡ ಇದೆ. ಏನನ್ನ ಗಾಡಿ ಬಗ್ಗೆ 2 ವೀಲರ್ ಪ್ರಾಬ್ಲಮ್ ಆಗಲಿ ಅವರ ಕನ್ಸರ್ನ್ ಮಾಡಿ ಕೆಳಗಡೆ ನಾನು ಅಡ್ರೆಸ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ನೀವು ಚೆಕ್ ಮಾಡಿ. ನಿಮ್ಗೇನೋ ಸ್ವಲ್ಪ ಗಾಡಿ ಬಗ್ಗೆ ಏನೋ ಗೊತ್ತಿಲ್ಲ ಅಂದ್ರೂ ಅವರು ಇನ್ಫಾರ್ಮೇಷನ್ ಕೊಡ್ತಾರೆ, ಹೇಗೆ ಹೆಂಗೆ ಮೇಂಟೈನ್ ಮಾಡೋದು ಗಾಡಿ ಅಂತ. ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವ್ಲಾಗಲ್ಲಿ ಗೈಸ್, ಬಾಯ್.